ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ವೆಲ್ಕಮ್ ಟು ಅನ್ವಿಕಾ ಚಾನಲ್. ಇವತ್ತು ನಾನು ನಿಮಗೆ ಟೂ ಟೈಪ್ಸಲ್ಲಿ ಲಸ್ಸಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ನಾರ್ತ್ ಇಂಡಿಯಾದಲ್ಲಿ ತುಂಬ ಫೇಮಸ್ಸು, ನಮ್ಮ ಕಡೆ ಮಜ್ಜಿಗೆ ಫೇಮಸ್ಸು, ಆ ರೀತಿ ನಾರ್ತ್ ಇಂಡಿಯಾದಲ್ಲಿ ಲಸ್ಸಿ ತುಂಬ ಫೇಮಸ್ಸು. ಒಂದು ಸ್ವೀಟ್ ಪ್ಲೇನ್ ಲಸ್ಸಿ, ಇನ್ನೊಂದು ಬಂದುಬಿಟ್ಟು ಮ್ಯಾಂಗೋ ಸೀಸನ್ ಇರೋದ್ರಿಂದ ಮ್ಯಾಂಗೋ ಯೂಸ್ ಮಾಡಿ ಲಸ್ಸಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲು ಸಿಂಪಲಾಗಿ ಸ್ವೀಟ್ ಪ್ಲೇನ್ ಲಸ್ಸಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು, ಇವತ್ತು ಒಂದು ಗ್ಲಾಸ್ ಅಷ್ಟು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಇದು ಹೋಮ್ ಮೇಡ್ ಮೊಸರು ಇರೋದ್ರಿಂದ ಫುಲ್ ಈ ರೀತಿ ಫುಲ್ಲು ಕ್ರೀಮಿಯಾಗಿರಬೇಕು, ಮತ್ತು ಮೊಸರು ಉಳಿಯಿರಬಾರ್ದು. ಒಂದು 3 to 4 ಟೇಬಲ್ ಸ್ಪೂನಷ್ಟು ಸಕ್ಕರೆ, ನೀವು ಪುಡಿ ಸಕ್ಕರೆನೂ ಯೂಸ್ ಮಾಡ್ಬೋದು. ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಕೇಸರಿ ದಳ, ಮತ್ತು ಬಾದಾಮಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಐಸ್ ಕ್ಯೂಬ್ ಇಷ್ಟೇ ಫ್ರೆಂಡ್ಸ್. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು, ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಮೊಸರನ್ನ ಚೆನ್ನಾಗಿ ಕಟ್ಕೊಳ್ಬೇಕು. ನೀವು ಈ ರೀತಿ ಮಜ್ಜಿಗೆ ಕಡೆ ಕೋಲಲ್ಲಾರ ಪಾತ್ರೆಲಾಗಿ ಚೆನ್ನಾಗಿ ಕಟ್ಕೊಳ್ಬೋದು, ಅಥವಾ ನೀವು ಮಿಕ್ಸಿ ಜಾರಲ್ಲಾರ ಮಾಡ್ಕೋಬೋದು. ಈಗ ಬ್ಲೆಂಡರ್ಗೆ ಗಟ್ಟಿ ಮೊಸರು ಮತ್ತು ಸಕ್ಕರೆನ ಹಾಕಿ 1 ನಿಮಿಷದವರೆಗೂ ಚೆನ್ನಾಗಿ ಇದನ್ನ ಬ್ಲೆಂಡ್ ಮಾಡ್ಕೊಳ್ಬೇಕು. ಅಂದರೆ ಸಕ್ಕರೆ ಮತ್ತು ಮೊಸರು ಎರಡು ಚೆನ್ನಾಗಿ ಮಿಕ್ಸ್ ಆಗು. ನೋಡಿ, 1 ನಿಮಿಷದವರೆಗೂ ಇದನ್ನ ಚೆನ್ನಾಗಿ ಈ ರೀತಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಮತ್ತು ಮೊಸರು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಒಂದು ಸ್ವಲ್ಪ ಐಸ್ ಕ್ಯೂಬು, ಕೇಸರಿ ದಳ ಮತ್ತು ಏಲಕ್ಕಿ ಪುಡಿನ ಹಾಕಿ ಇನ್ನೊಂದು 30 ಸೆಕೆಂಡ್ ಇದನ್ನ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಬೇಕು. ಲಸ್ಸಿ ಬಂದು ಸ್ವಲ್ಪ ಮೀಡಿಯಂ ಗಟ್ಟಿನೇ ಇರುತ್ತೆ. ನಿಮಗೆ ಸ್ವಲ್ಪ ತೆಳುವಾಗಿ ಬೇಕಿತ್ತು ಅಂದರೆ ನೀರು ಹಾಕೋ ಬದಲು ನೀವು ಐಸ್ ಕ್ಯೂಬ್ ಜೊತೆಗೆ ತಣ್ಣಗಿರೋ ಹಾಲನ್ನ ನೀವು ಹಾಕಿ ಬ್ಲೆಂಡ್ ಮಾಡ್ಕೋಬೋದು. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡಾಗಿದೆ. ನೀವು ನೋಡ್ಬೋದು ಈ ರೀತಿ ಫುಲ್ಲು ಕ್ರೀಮಿಯಾಗಿರುತ್ತೆ, ಅಂದರೆ ಈ ರೀತಿ ನೊರೆ ನೊರೆ ಆಗಿರುತ್ತೆ. ಇದ್ರ ಮೇಲೆ ಈ ರೀತಿ ಬೆಣ್ಣೆ ಕಟ್ತಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಒಂದ್ಸತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಕನ್ಸಿಸ್ಟೆನ್ಸಿ ನೋಡಬೇಕು, ಈ ರೀತಿ ಮೀಡಿಯಂ ಗಟ್ಟಿ ಇರುತ್ತೆ. ಈಗ ಇದು ರೆಡಿ ಇದೆ, ನಾ ಸರ್ವಿಂಗ್ ಗ್ಲಾಸ್ಗೆ ಹಾಕ್ಕೊಳ್ಳೋಣ. ನೋಡಿ, ಗ್ಲಾಸಿಗೆ ನಾವು ಹಾಕೋಕ್ಕೆ ಮುಂಚೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಮೇಲ್ಗಡೆಯಿಂದ ಹಾಕಬೇಕು, ಅಂದರೆ ನೊರೆ ನೊರೆ ಆಗಬಾರತ್ತೆ ಅದಕ್ಕೋಸ್ಕರ. ನೋಡಿ, ಎಷ್ಟು ನೊರೆ ನೊರೆ ಆಗಿದೆ, ಮತ್ತು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದ್ರ ಮೇಲೆ ಗಾರ್ನಿಶಿಗೆ ನಾನು ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಬಾದಾಮಿ ಕೇಸರಿ ದಳನ ಹಾಕ್ಕೊಳ್ತಿದ್ದೀನಿ. ನೀವು ಬಾದಾಮಿ ಮತ್ತು ಗೋಡಂಬಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿನೂ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಅದು ಕುಡಿಬೇಕಾದ್ರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಆ ರೀತಿನೂ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಲೈ ಲಸ್ಸಿ ಮಾಡೋದು ಅಂತ ಈಗ ಇದು ರೆಡಿ ಇದೆ. ಈಗ ಮ್ಯಾಂಗೋ ಲಸ್ಸಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು, ಇವತ್ತು ನಾನು 1 ಕಪ್ಪಷ್ಟು ಗಟ್ಟಿ ಮೊಸರು ತೊಗೊಂಡಿದ್ದೀನಿ, ಮತ್ತು ಒಂದು 1/4 ಇಂದ 3/4 ಕಪ್ಪಷ್ಟು ಮಾವಿನಣ್ಣ ಈ ರೀತಿ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಮಾವಿನಣ್ಣು ಸ್ವೀಟ್ ಇರೋ ಮಾವಿನಣ್ಣೆ ತೊಗೊಳ್ಳಿ, ಮತ್ತು ಒಂದು 2 to 3 ಟೇಬಲ್ ಸ್ಪೂನಷ್ಟು ಸಕ್ಕರೆ. ಸಕ್ಕರೆ ಪ್ರಮಾಣ ಕಡಿಮೆ ತೊಗೊಂಡಿದ್ದೀನಿ, ಅಂದರೆ ಮಾವಿನಣ್ಣು ಸ್ವೀಟ್ ಇರೋದ್ರಿಂದ 1/4 ಕಪ್ಪಷ್ಟು ತಣ್ಣಗಿರೋ ಹಾಲು ತೊಗೊಂಡಿದ್ದೀನಿ. 1/4 ಟೀಸ್ಪೂನಷ್ಟು ಏಲಕ್ಕಿ ಪುಡಿ ಮತ್ತು ಬಾದಾಮಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಬ್ಲೆಂಡರ್ಗೆ ಗಟ್ಟಿ ಮೊಸರು, ಮಾವಿನಣ್ಣು, ಸಕ್ಕರೆ, ಏಲಕ್ಕಿ ಪುಡಿ, ಹಾಲು ಮತ್ತು ಐಸ್ ಕ್ಯೂಬ್ ಒಂದು 3 to 4 ಐಸ್ ಕ್ಯೂಬ್ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಬೇಕು. 1 to 2 ನಿಮಿಷನಾರ ಇದನ್ನ ನಾವು ಕಂಟಿನ್ಯೂ ಆಗಿ ಬ್ಲೆಂಡ್ ಮಾಡ್ಕೊಳ್ಬೇಕು. ಮಾವಿನಣ್ಣಿನ ಪಲ್ಪು, ಸಕ್ಕರೆ, ಹಾಲು, ಐಸ್ ಕ್ಯೂಬು ಮತ್ತು ಮೊಸರು ಎಲ್ಲದೂ ಒಂದೇ ಸಮನಾಗಿ ಬ್ಲೆಂಡ್ ಆಗಬೇಕು. ನೋಡಿ, ಎಲ್ಲ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಇದನ್ನ ನಾನು ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ತೆಳುವಾಗಿ ಬೇಕಿತ್ತು ಅಂದರೆ ತಣ್ಣಗಿರೋ ಹಾಲು ಅಥವಾ ಇನ್ನೊಂದು ಸ್ವಲ್ಪ ಐಸ್ ಕ್ಯೂಬ್ನ ಹಾಕಿ ನೀವು ಬ್ಲೆಂಡ್ ಮಾಡ್ಕೋಬೋದು. ಈಗ ಇದು ರೆಡಿ ಇದೆ, ನಾ ಸರ್ವಿಂಗ್ ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಪ್ಲೇನ್ ಸ್ವೀಟ್ ಲಸ್ಸಿನ ನಾನು ಮೀಡಿಯಂ ತೆಳುವಾಗಿ ತೋರಿಸಿದ್ದೀನಿ. ಆ ರೀತಿನೂ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿ ಸ್ವಲ್ಪ ಗಟ್ಟಿಯಾಗಾರು ಮಾಡ್ಕೋಬೋದು. ನೋಡಿ, ಈ ರೀತಿ ಇದ್ರ ಮೇಲೆ ಗಾರ್ನಿಷಿಂಗಿಗೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಬಾದಾಮಿನ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಇದಕ್ಕೋಸ್ಕರ ಕಟ್ ಮಾಡಿ ಇಟ್ಟಿರುವಂಥ ಬಾದಾಮಿ ಮತ್ತು ಗೋಡಂಬಿನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಿ ಮಿಕ್ಸ್ ಮಾಡಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಕ್ವಿಕ್ಕಾಗಿ 2 ಟೈಪ್ಸ್ ಲಸ್ಸಿ ಮಾಡೋದು ಅಂತ. ಒಂದು ಈ ರೀತಿ ಪ್ಲೇನ್ ಲಸ್ಸಿ ತುಂಬ ಚೆನ್ನಾಗಿರುತ್ತೆ, ಅದೇ ರೀತಿ ಮ್ಯಾಂಗೋನ ಯೂಸ್ ಮಾಡಿ ಮಾಡಿರುವಂಥ ಲಸ್ಸಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ತುಂಬ ಡಿಫ್ರೆಂಟ್ ಟೇಸ್ಟು. ಮೊಸರನ್ನ ಇಷ್ಟಪಡೋರು ಇದನ್ನ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಈ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಥ್ಯಾಂಕ್ ಯು.